Alicia. मन काल कड़ी तुम्बा बेसर बरते अदे स्नेर कागड़े हे बेंगलूर बरदे अपरूप बंद्रो नाक दिन नाक तासू मनोदे अदूल निम् ते नोड़े महंतेश महंतेश अंदे समय होता इवतने आगे नीन मनल मन बिटेलू हम बार चिक्क मगुविगे हालु कुडिसिदंते ननगे हालु कुडिसलु बंदिरुवेल्ल नानीग पुट्ट मगुवल्लम्म बेळेदु निंत प्राप्त वयस्सिन मग नीनेष्टे बेळेदु दोड्डवनाद्रू दोड्ड स्थानदल्लिद्रू नीनिन्नु नम्म पालिगे चिक्कवनप्प नीन चिक्कवनिद्दाग चक्कागि बेळिलि अंत नित्य नावु निनगे हालु कोडुत्तिद्वि अभ्यास नावु निमगे बिट्टिल्ल ಇಲ್ಲಿಗೆ ಬಂದಾಗಲಾದ್ರು ಹಾಲು ಕುಡಿದು ಚೆನ್ನಾಗಿರಲಿ ಅಂತ ಈ ತಾಯಿ ಆಸೆಪ್ಪ ಹೆತ್ತ ತಾಯಿ ಕೈಯಿಂದ ಕುಡಿದಷ್ಟು ಹಾಲು ಕೆಡಕಲ್ಲಪ್ಪ ಅಮ್ಮ ಹೆತ್ತ ಕರುಳಿನ ಪ್ರೀತಿ ತಿಳಿಯಲಾರದೆ ಏನೇನೋ ಮಾತಾಡಿಬಿಟ್ಟೆ ದಯವಿಟ್ಟು ತಪ್ಪು ತಿಳಿಯಬೇಡಮ್ಮ ನಾನು ಈ ಊರಿಗೆ ಬಂದ ಭೂಮಿ ನಿತ್ಯ ನಿನ್ನ ಕೈಯಿಂದ ಹಾಲು ಕುಡಿದೆ ಹೊರಗಡೆ ಹೋಗುತ್ತೇನೆ ಆಯ್ತೆ ತಾರಮ್ಮ ಹಾಲು ನಾನು ನಿನ್ನೆ ರಾತ್ರಿ ಮನೆಗೆ ಬರಲು ಸ್ವಲ್ಪ ತಡವಾಗಿತ್ತು ಅಪ್ಪ ಏನಾದರೂ ತಪ್ಪು ತಿಳ್ಕೊಂಡ್ರೆ ನೀನು ತಪ್ಪು ತಿಳಿಯಂತೆ ಕೆಲಸ ಮಾಡಿದ್ಯಾ ಅಂದಾಗ ತಪ್ಪು ತಿಳ್ಕೊಳ್ಳೋಕೆ ಅವರು ಮನೆಯಲ್ಲಿ ಇದ್ರೆ ತಾನೇಪ್ಪ ನೀನು ಮನೆಗೆ ಬರುವಷ್ಟರಲ್ಲಿ ಅವರು ಮನೆಯಲ್ಲಿ ಇರಲಿಲ್ಲ ನೀನು ಕುಡಿದು ಓಲಾಡುತ್ತಾ ಬರುವುದನ್ನ ನಾನು ಕಂಡೆ ಕೈ ಹಿಡಿದು ಕರ್ತಂದು ಒಳಗೆ ಬಂದಿದೆ ಆಗ ನಿನಗೆ ನಿನ್ನ ಸ್ಥಿತಿ ಅರಿವು ಇರಲಿಲ್ಲ ನಿನ್ನ ಘನತೆಯೋ ನಿನಗೆ ಗೊತ್ತಿರಲಿಲ್ಲ ಒಟ್ಟಿನಲ್ಲಿ ಈ ನಿನ್ನ ಕೆಟ್ಟ ಚಟ ನಿಮ್ಮ ಅಪ್ಪರ ಕಣ್ಣಿಗೆ ಬೀಳಿದೆ ಅದೇ ನನ್ನ ಪುಣ್ಯ ಅಂತ ತಿಳ್ಕೊಬೇಕು ಅಮ್ಮ ಮಾತೇಶ ಹೆತ್ತ ಕರುಣಿನ ತಾಯಿಯಾಗಿ ಹೇಳ್ತಾ ಇದೀನಪ್ಪ 10 ಜನ ನೋಡಿ ಮೆಚ್ಚಿಕೊಳ್ಳುವಂತ ಕೆಲಸ ಮಾಡಬೇಕೇ ವಿನಃ ಇಂಥ ನೀಚ ಕೆಲಸಕ್ಕೆ ಯಾವತ್ತೂ ಕೆಲಸ ಮಾಡಬಾರದಪ್ಪ ಯಾಕಂದ್ರೆ ಈ ಚಿಕ್ಕ ವಯಸ್ಸಿನಲ್ಲಿ ಕುಡಿಯೋದು ಜೂಜಾಡೋದು ಸೇದೋದು ಮಾಡಿದ್ರೆ ನಿನ್ನ ಜೀವನ ಆಧಾಪಕನಕ್ಕಿಳಿಯುವೆ ಅಷ್ಟೇ ಅಲ್ಲ ಮುಂದೆ ನಿನಗೆ ದುರಂತ ತಪ್ಪಿತ್ತಲ್ಲ ಮಾತೇಶ ಅಮ್ಮ ಏನು ಹೇಳ್ತಾ ಇದೀಯಾ ನೀನು ಅಂತ ತಪ್ಪು ನಾನೇನು ಮಾಡಿರುವೆ ಈ ಕಲಿಯುಗದಲ್ಲಿ ಕುಡಿಯೋದು ದೊಡ್ಡ ಅಪರಾಧವೇ ಕೊಲೆ ಕಳ್ಳತನ ಅತ್ಯಾಚಾರ ಮಾಡಿದರೆ ತಪ್ಪಾಗುತ್ತೆ ದುಡಿದು ದೊಡ್ಡವರಾದ ನಾವು ಕುಡಿಯೋದು ಇದೇನು ದೊಡ್ಡ ತಪ್ಪಲ್ಲಮ್ಮ ಹೌದಪ್ಪ ಹಾಗಂತ ನೀನು ತಿಳ್ಕೊಂಡಿದ್ಯಾ ನಾವು ತಿಳ್ಕೊಬೇಕಲ್ಲ ಯಾಕಂದ್ರೆ ಇದು ಸಂಸ್ಕೃತಿ ಸಾಂಪ್ರದಾಯಸ್ಥರ ಮರೆತನ ಇಲ್ಲಿ ಎಂದು ತಪ್ಪಿಗೆ ಆಸ್ಪದವೇ ಇಲ್ಲ ತಪ್ಪಿ ಯಾರೇ ನಡೆದುಕೊಂಡ್ರು ಆ ತಪ್ಪಿಗೆ ಶಿಕ್ಷೆ ತಪ್ಪಿದ್ದಲ್ಲ ಮರದಲ್ಲಿ ಹುಟ್ಟಿದ ನೀನು ಕೂಡ ಯಾವ ತಪ್ಪು ಮಾಡಬಾರದು ಒಂದು ವೇಳೆ ತಪ್ಪಿ ನಡೆದ್ರೆ ನಿನ್ನ ಬಾಳಿಗೆ ಕುತ್ತಾಗುವುದು ಹೆಚ್ಚು ಮಹಂತೇಶ ಅಮ್ಮ ತಿಳಿತಮ್ಮ ಹೆತ್ತ ಕರುಳಿನ ಪ್ರೀತಿ ಎಂತೊಮ್ಮೆ ಇನ್ನೊಮ್ಮೆ ಇಂತ ತಪ್ಪಾಗದಂತೆ ನಾನು ನಡೆದುಕೊಳ್ಳುತ್ತೇನೆ ನಿನ್ನೆ ರಾತ್ರಿ ಕುಡಿದು ಬಂದಿದ್ದಕ್ಕೆ ನನ್ನ ಮೇಲೆ ಕೋಪವಿದ್ದರೆ
ಕೈಯಿಂದಲೇ ನಾಲ್ಕು ಬಾರಿ ಕೆನ್ನಿಗೆ ಹೊಡಿಯೋಷ್ಟು ಚಿಕ್ಕ ಕುಡಿದವಳಲ್ಲ ತಾಯಿಗೆ ಈ ಮರಿತನಕ್ಕಿರುವವನು ನೀನೊಬ್ಬನೇ ಮಗ ನೀನೊಬ್ಬನೇ ಮಗ ನಮ್ಮ ಗಂಡ ಹೆಣ್ಣಿನ ಬಾಳಿಗೆ ಕಣ್ಣಾಗ್ಬೇಕಾದವನು ಅಂದಾಗ ನಿನ್ನ ಕೆನ್ನೆ ಹೊಡಿಯೋಷ್ಟು ಸಣ್ಣವಳಲ್ಲ ನಾನು ಸಣ್ಣವಳಲ್ಲ ಯಾಕಂದ್ರೆ ನೀನು ನೂರು ತಪ್ಪು ಮಾಡಿದ್ರು ಅದನ್ನು ಮುಚ್ಚಿಕೊಳ್ಳುವ ಮನೋಭಾವ ಈ ಹೆತ್ತ ಕರುಳಿಗಿದೆ ಆದ್ರೆ ಆದ್ರೆ ನಿಮ್ಮ ತಂದೆ ಅಂತವರಲ್ಲಪ್ಪ ಅಂತವರಲ್ಲ ಕೊಲೆ ಗುರುಕರನ್ನು ಕಂಡ್ರೆ ಕೆಂಡ ಕಾರುತ್ತಾರೆ ಕಳ್ಳರನ್ನು ಕಂಡ್ರೆ ಅವರ ಕೈ ಕಾಲನ್ನೇ ಕತ್ತರಿಸುತ್ತಾರೆ ಕೊಲೆ ಗುರುಕರನ್ನು ಕಂಡ್ರೆ ಅವರ ಕತ್ತನ್ನೇ ಕತ್ತರಿಸಿ ಹಾಕುತ್ತಾರೆ ಅಂತ ನಿಷ್ಠಾವಂತರಪ್ಪ ಅವರು ಅಂತವರ ಮಗನಾದ ನೀನು ಕೂಡ ಅಷ್ಟೇ ನಿಷ್ಠೆಯಿಂದ ಇರಬೇಕಪ್ಪ ನಿನ್ನ ಪಾದ ಮುಟ್ಟಿ ಹೇಳ್ತಾ ಇದ್ದೀನಿ ಇನ್ನೊಮ್ಮೆ ಇಂತ ತಪ್ಪಾಗದಂತೆ ನಾನು ನಡೆದುಕೊಳ್ಳುತ್ತೇನೆ ಅಮ್ಮ ಇವತ್ತು ನಾನು ಬೆಂಗಳೂರಿಗೆ ಹೋಗಬೇಕು ಅಪ್ಪನ ಹತ್ರ ಒಂದು 10000 ರೂಪಾಯಿ ಕೊಡ್ಸಮ್ಮ 10000 ಯಾಕೆ 50000 ರೂಪಾಯಿ ಕೊಡ್ತೀನಿ ಆದ್ರೆ ನೀನು ದೊಡ್ಡ ವಿದ್ಯಾವಂತನಾಗಬೇಕಪ್ಪ ಅದು ಅದೇ ನನ್ನ ಆಸೆ ವಿಷ್ಣು ಶಿವಯ ದೇವನು ಮಹಾದೇವಿ ತಾಯಿ ಮಗ ಏನು ವಿಚಾರ ಮಾಡುತ್ತೆ ಕಾಣುತ್ತೆ ಸರಿ ಅದು ನಮ್ಮ ಮುದ್ದಿನ ಮಗ ಬೆಂಗಳೂರಿಗೆ ಹೋಗ್ತಾ ಇದ್ದಾನಂತೆ ಅವನಿಗೆ ಜಾಸ್ತಿ ಏನಿಲ್ಲ ಪಾಪರಿ 10000 ರೂಪಾಯಿ ಕೇಳ್ತಾ ಇದ್ದಾನೆ ಕೊಡ್ತೀರಾ ಮಹಾದೇವಿ ಮಗನಿಗೆ 10000 ರೂಪಾಯಿ ಕೊಡುವುದಕ್ಕೆ ನನ್ನ ಅನುಮತಿ ಬೇಕಾ ಯಾಕೆ ಮಹಾದೇವಿ 10000 ಬೇಕೆ 50000 ಕೊಟ್ಟು ಕಳಿಸಿ ನನ್ನದೇನು ಅಭ್ಯಂತರ ಇಲ್ಲ ಆದರೆ ಮಹಾದೇಶ್ ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕಾಗಿದೆ ಅಪ್ಪಾಜಿ ಏನು ಹೇಳಿ ನಿಮ್ಮ ಮಾತು ನನಗೆ ವೇದವಾಕ್ಯ ಇದ್ದಂತೆ ನಿಮ್ಮ ಮಾತನ್ನ ನಾನು ಚಾಚು ತಪ್ಪದೆ ಪಾಲಿಸುತ್ತೇನೆ ಮಹಾಂತೇಶ್ ಈ ಮನೆಗೆ ನೀನೊಬ್ಬನೇ ಮಗ ನನ್ನ ಸ್ವಾಧೀನದಲ್ಲಿ ಬರುವ ಆಸ್ತಿ ಸಿರಿ ಸಂಪತ್ತಿಗೆ ನೀನೇ ಮುಂದೆ ಯಜಮಾನ ನೀನೇ ಈ ಮನೆಯ ಸರ್ವಾಧಿಕಾರಿ ನಮ್ಮ ವಯಸ್ಸು ಮೀತಾ ಬಂತು ನಿನ್ನ ಬುದ್ಧಿ ಬೆಳಿತಾ ಬರ್ತಾ ಇದೆ ಬೆಳೆಯುತ್ತಿರುವ ಬುದ್ಧಿಗೆ ಸಂಸ್ಕೃತ ಸಂಪ್ರದಾಯ ನಿಷ್ಠೆ ಬಹಳ ಪರಿಶುದ್ಧವಾಗಿರಬೇಕು ನಿನ್ನ ಪರಿಶುದ್ಧವಾದ ಬದುಕನ್ನು ಕಂಡು 10 ಜನ ಮೆಚ್ಚಿಕೊಳ್ಳುವಂತಿರಬೇಕು ಸ್ವಚ್ಛವಾದ ಇಚ್ಛೆಗಳನ್ನು ಕಿಚ್ಚಿನಲ್ಲಿ ಸುತ್ತಲೂ ಚುಕ್ಕ ಚಿನ್ನದ ಗೊಂಬೆಯಂತೆ ಕಾಣುತ್ತಿರಬೇಕು ಕಂಡವರ ಕಣ್ಣಲ್ಲಿ ಅಪ್ಪಾಜಿ ಹತ್ತ ಕರಳಿಗೆ ಯಾವುದೇ ಕಳಂಕ ಬರದಂತೆ ಈ ಮನೆಯ ಮುತ್ತಿನ ಹಾರವಾಗಿ ಮಾನ ಮರ್ಯಾದೆಯ ಶಿಖರವನ್ನೇರಿ ನಿಮ್ಮ ನ್ಯಾಯ ನೀತಿ ಧರ್ಮವನ್ನ ನನ್ನ ಉಸಿರಾಗಿಸಿ ಸದಾ ನಿಮ್ಮ ಆಶೀರ್ವಾದದಲ್ಲಿ ಬದುಕುತ್ತೇನಂತ ನಿಮಗೆ ಮಾತು ಕೊಡ್ತಾ ಇದ್ದೀನಿ ಮಗನಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಇಡಿ ಹಾ ನಂಬುತ್ತೇನೆ ಮಹಾಂತೇಶ್ ನಂಬುತ್ತೇನೆ ಹೆತ್ತ ಮಗನನ್ನು ನಂಬದಿದ್ದರೆ ಮತ್ತಾರನ್ನು ನಂಬಬೇಕು ನಾನು ಹಾ ಮಹಾಂತೇಶ್ ನಾ ಹೇಳುವ ಮಾತು ನಿನ್ನ ಮನಸ್ಸಿಗೆ ನೋವಾಗಿರಬೇಕು ಹೆತ್ತವರ ಆಸೆಯಂತೆ ಈ ಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿ ಸಾಕಿ ಪ್ರೀತಿ ಪ್ರೇಮ ವಸ್ತಲೆ ಎಂಬ ಕಾಳುಗಳನ್ನು ನೀಡಿ ಹಾ ನ್ಯಾಯ ಎಂಬ ಹಂದರವನ್ನು ಹೆಣೆದು
ಸಾವಿರಾರು ಜನರಿಗೆ ಪಾಠ ಪ್ರವಚನ ಹೇಳುವ ಶಿವಶರಣರ ಹಕ್ಕಿ ಆಗಲಿ ಎಂಬ ಆಸೆ ಇಟ್ಟು ಕೂತಿದ್ದೇನೆ ಅದನ್ನು ಬಿಟ್ಟು ರೆಜ್ಜೆ ಬಲಿತ ಮೇಲೆ ಹತ್ತು ಜನರ ಕುಕ್ಕುವ ರಣಹದ್ದು ನೀನಾಗಬಾರದು ಎಂದು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇನೆ ಮಾತೇಶ ಅಪ್ಪಾಜಿ ನಿಮ್ಮ ಮಾತಿನ ಅಂತರಂಗ ನಾನು ಅರ್ಥ ಮಾಡಿಕೊಂಡೆ ನೀವು ತಿಳಿದುಕೊಂಡ ಹಾಗೆ ಈ ಹಕ್ಕಿ ಹಸಿ ಮಾಂಸ ತಿನ್ನುವ ರಣಹದ್ದಲ್ಲ ಈ ಶಿವಶರಣರ ಮಠದಲ್ಲಿ ಆಡಿ ಬೆಳೆದು ಮಂತ್ರ ಪಠಿಸುವ ಅರಗಿಣಿ ನಾನು ಅಂದಾಗ ನೀವೇ ಕಾದು ನೋಡಿ ಈ ಹಕ್ಕಿ ಕುಕ್ಕುವುದು ಅಥವಾ ಹೆತ್ತ ಕರಳಿಗೆ ಕೀರ್ತಿ ತರುವುದು ಅಮ್ಮ ಅಪ್ಪಾಜಿ ನಾನಿನ್ನು ಬರ್ತೀನಿ ಸ್ವಲ್ಪ ಬೆಂಗಳೂರಲ್ಲಿ ಅರ್ಜೆಂಟ್ ಕೆಲಸ ಇದೆ ಸಮಯ ಸಿಕ್ಕಾಗ ಮತ್ತೆ ಬರ್ತೀನಿ ರುದ್ರ ಒಳಗಡೆ ತಿಜೋರಿಯಲ್ಲಿ ಹಣ ಇವೆ ಮಾಂತೇಶ್ನಲ್ಲಿ ಸುಟಿಗೆ ಸಾಯಲ್ಲಿ ಹಾಕಿ ಬಸ್ ಸ್ಟ್ಯಾಂಡ್ ಹೋಗಿ ಕೊಟ್ಟು ಬಿಟ್ಟು ಬರಪ್ಪ ಆಯ್ತು ರೀ ಸರಿ ಅಷ್ಟು ಮಾದೇಶಪ್ಪ ಬೆಂಗಳೂರಾಗ ನನ್ನ ಮಗಳ ಸಹಿತ ಅಲ್ಲೇ ಇದ್ದಾಳೆ ಈ ವರ್ಷ ಬಿಎ ಮುಗಿತೈತ್ರಿ ನೀವು ಒಂದು ಸ್ವಲ್ಪ ಭೇಟಿಯಾಗಿ ನಾವೆಲ್ಲರೂ ಚೆನ್ನಾಗಿದ್ದು ಅಂತ ತಿಳಿಸ್ತೀರೇನು ಬೆಂಗಳೂರಲ್ಲಿ ಯಾವ ಕಾಲೇಜು ಎಲ್ಲಿದ್ದಾಳೆ ಅಂತ ಹೊಡೆದ್ಬಿಟ್ಟು ಅವಳ ಅಡ್ರೆಸ್ ಏನಾದರೂ ಮನೇನೆ ಬಿಟ್ಟು ಬಂದೇನೆ ನೋಡ್ರಿ ಇನ್ನು ಮುಂದೆ ಬಂದಾಗ ಕೊಡ್ತೀನಿ ರೀ ಬರ್ರಿ ಬಸ್ ಸ್ಟಾಪ್ ತಂದು ನಾನು ಬರ್ತೀನಿ ಅಮ್ಮ ನಾನೇನು ಬರ್ತೀನಿ ನನ್ನ ಹೊಟ್ಟೆ ಹಸ್ತಾ ಇದೆ ಇದಕ್ಕೇನು ಕಡಿಮೆ ಇಲ್ಲ ಬಂದ್ರೆ